ರಾಜ್ಯಸಭೆಯಲ್ಲಿಂದು ಕೇಂದ್ರ ಆಯುಷ್ ಸಚಿವ ಶ್ರೀಪಾದ್ ಯೆಸ್ಸೋ ನಾಯಕ್ ಕಾಗದ ಪತ್ರಗಳನ್ನು ಮಂಡಿಸಲು ಎದ್ದು ನಿಲ್ಲುತ್ತಿದ್ದಂತೆ ಇಡಿ ಸದನ ಅವರನ್ನು ಅಭಿನಂದಿಸಿತು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಬಳಿ ರಸ್ತೆ ಅಪಘಾತವೊಂದರಲ್ಲಿ ಗಾಯಗೊಂಡು ಕಳೆದೊಂದು ತಿಂಗಳಿಂದ ವಿಶ್ರಾಂತಿ ಪಡೆಯುತ್ತಿದ್ದ ಸಚಿವರು ರಾಜ್ಯಸಭೆಗೆಂದು ಆಗಮಿಸಿ ಕಾಗದ ಪತ್ರಗಳನ್ನು ಮಂಡಿಸಲು ಎದ್ದು ನಿಲ್ಲುತ್ತಿದ್ದಂತೆ ಸದಸ್ಯರು ಮೇಜು ತಟ್ಟಿ ಸಂತಸ ವ್ಯಕ್ತಪಡಿಸಿದರು. Status of the implementation of the recommendation, sir. Sripadji has met with a very serious accident, life-threatening accident practically, and he has come back. All the best to you, please. DRO, ICG, MES, DGD, DPSU, welfare of ex-servicemen, defence pension, and ECH demand number 19 and 22, sir. As agreed in the house yesterday, there will be no zero hour, no question hour today. We'll take up the National Bank for financing infrastructure and development bill. ಈ ಸಂದರ್ಭದಲ್ಲಿ ಸಭಾಪತಿ ಎಂ ವೆಂಕಯ್ಯ ನಾಯ್ಡು ಈ ಹಿಂದೆ ಸದನ ನಿರ್ಧರಿಸಿದಂತೆ ಇಂದು ಯಾವುದೇ ಪ್ರಶ್ನೋತ್ತರ ಅವಧಿ ಶೂನ್ಯ ವೇಳೆಯ ಕಲಾಪ ಇರುವುದಿಲ್ಲ ಎಂದು ಸಭೆಯ ಗಮನಕ್ಕೆ ತಂದರು. ನಂತರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮೂಲಸೌಕರ್ಯ ಹಣಕಾಸು ಹಾಗೂ ಅಭಿವೃದ್ಧಿ ರಾಷ್ಟ್ರೀಯ ಬ್ಯಾಂಕ್ ವಿಧೇಯಕ 2021 ಸದನದ ಮುಂದೆ ಮಂಡಿಸಿದರು. And to carry on the business of financing infrastructure and for matters connected therewith or incidental thereto as passed by the Lok Sabha be taken into consideration. ವಿಧೇಯಕದ ಮೇಲೆ ಮಾತನಾಡಿದ ಹಿರಿಯ ಕಾಂಗ್ರೆಸ್ ಸದಸ್ಯ ಜೈರಾಮ್ ರಮೇಶ್, ಅಭಿವೃದ್ಧಿ ಬ್ಯಾಂಕ್ ಪರಿಕಲ್ಪನೆ ದೇಶಕ್ಕೆ ಹೊಸದೇನೂ ಅಲ್ಲ, 1948ರಲ್ಲಿಯೇ ಇಂತಹ ಬ್ಯಾಂಕ್ ಅನ್ನು ಮೊದಲ ಬಾರಿಗೆ ಸ್ಥಾಪಿಸಲಾಗಿತ್ತು ಎಂದರು. ದೇಶದ ಕೈಗಾರೀಕರಣದ ಇತಿಹಾಸದಲ್ಲಿ ಐಎಫ್ಸಿಐ, ಐಸಿಐಸಿಐ ಹಾಗೂ ಐಡಿಬಿಐ ಬ್ಯಾಂಕುಗಳ ಪಾತ್ರ ನಿರ್ಣಾಯಕವಾಗಿದೆ. ನಾವು ಈ ಬ್ಯಾಂಕುಗಳ ಕೊಡುಗೆಯನ್ನು ಗುರುತಿಸಬೇಕೆಂದು ಹೇಳಿದರು. 1977ರಲ್ಲಿ ಸಂಸತ್ತು ನಬಾರ್ಡ್ ಕಾಯ್ದೆಯನ್ನು ಅಂಗೀಕರಿಸಿತ್ತು. ಇದರಿಂದ ಮತ್ತೊಂದು ಹಣಕಾಸು ಸಂಸ್ಥೆಯನ್ನು ಸ್ಥಾಪಿಸಲು ಸಾಧ್ಯವಾಯಿತು ಎಂದು ಹೇಳಿದರು. ಸರ್ಕಾರ ಮಂಡಿಸಿರುವ ವಿಧೇಯಕ ಅತ್ಯಂತ ಮಹತ್ವದ್ದಾಗಿದ್ದು ಕೇವಲ 2 ಗಂಟೆಗಳ ಕಾಲ ಚರ್ಚಿಸಿ ಈ ವಿಧೇಯಕವನ್ನು ಅಂಗೀಕರಿಸಲು ಸಾಧ್ಯವಿಲ್ಲ. ಈ ವಿಧೇಯಕವನ್ನು ಆಯ್ಕೆ ಸಮಿತಿ ಅಥವಾ ಸ್ಥಾಯಿ ಸಮಿತಿಗೆ ಕಳುಹಿಸಬೇಕು ಎಂದು ಸಲಹೆ ನೀಡಿದರು. They have been responsible for the development of Indian business, for the development of Indian corporates, and I think as we launch a new chapter in the DFI, we should recognize the historic role played by IFCI, ICICI and IDBI.